ಹಾಯ್ ಫ್ರೆಂಡ್ಸ್, ಮಾಯಲೋಕ ಕನ್ನಡ ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ನಾನೀ ದಿನ ಮನೆಯಲ್ಲಿ ಸಿಗುವಂಥ ಪದಾರ್ಥಗಳನ್ನು ಬಳಸಿ ಒಂದು ಆಯುರ್ವೇದಿಕ್ ಕಷಾಯವನ್ನು ತಯಾರಿಸೋದನ್ನು ತೋರಿಸ್ತೀನಿ. ಸಾಧಾರಣವಾಗಿ ಕಷಾಯ ಅಂದರೆ ಕುಡಿಲಿಕ್ಕೆ ಆಗೋದಿಲ್ಲಪ್ಪ, ಬೇಡ ಅನ್ಕೋತೀವಿ. ಆದರೆ ಈ ಕಷಾಯ ಆ ರೀತಿ ಅಲ್ಲ, ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಈ ಕಷಾಯವನ್ನು 1 ಗ್ಲಾಸ್ ಕುಡಿದ್ರೆ ಸಾಕು, ನಿಮ್ಮ ಕೆಮ್ಮು, ನೆಗಡಿ, ಗಂಟಲಲ್ಲಿ ಕಟ್ಟಿರುವಂತಹ ಕಫ ನಿವಾರಣೆ ಆಗುತ್ತೆ. ಹಾಗೆ ರೋಗ ನಿರೋಧಕ ಶಕ್ತಿ ಬೆಳೆಸೋದಕ್ಕೂ ಕೂಡ ತುಂಬ ಚೆನ್ನಾಗಿ ಸಹಾಯ ಮಾಡುತ್ತೆ. ಈ ಟೈಮ್ನಲ್ಲಿ ನಮಗೆ ಗೊತ್ತಲ್ವ, ರೋಗ ನಿರೋಧಕ ಶಕ್ತಿ ಅನ್ನೋದು ತುಂಬಾ ಮುಖ್ಯ. ಹಾಗೆ ಇನ್ನೇನು ಮಳೆಗಾಲ, ಚಳಿಗಾಲ ಬಂತು, ನೆಗಡಿ, ಕೆಮ್ಮು ಸಾಧಾರಣವಾಗಿಬಿಡುತ್ತೆ. ಅದಕ್ಕಾಗಿ ಈ ರೀತಿ ಚಿಕ್ಕ ಪುಟ್ಟ ಮನೆಮದ್ದುಗಳನ್ನು ಮಾಡಿಕೊಂಡ್ರೆ ಆದಷ್ಟು ಈ ರೀತಿಯಾದಂತಹ ಕಾಯಿಲೆಗಳನ್ನು ಬರದೇ ರೀತಿಯಾಗಿ ತಡಿಬಹುದು. ಮತ್ತು ತಡ ಮಾಡದೆ ಈ ಕಷಾಯವನ್ನು ಹೇಗೆ ಮಾಡೋದು ಅಂತ ಸ್ಟಾರ್ಟ್ ಮಾಡೋಣವಾ? ಅದಕ್ಕಿಂತ ಮೊದಲನೇದಾಗಿ ಫ್ರೆಂಡ್ಸ್, ನೀವು ಈ ವಿಡಿಯೋ ನೋಡಿದ್ಮೇಲೆ ನಿಮಗೆ ಈ ಕಷಾಯ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನೀವು ಒಂದು ಲೈಕ್ ಕೊಡೋದ್ರಿಂದ ನಾವು ಇನ್ನೂ ಇದೇ ರೀತಿ ಒಳ್ಳೆ ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಾಡಲಿಕ್ಕೆ ಪ್ರೋತ್ಸಾಹ ನೀಡಿದವರಾಗ್ತೀರಾ. ಒಂದು ಪಾತ್ರೆಯಲ್ಲಿ 2 ಗ್ಲಾಸ್ನಷ್ಟು ನೀರನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಇಬ್ಬರಿಗೆ ಮಾಡ್ತಾ ಇದ್ದೀನಿ, 2 ಗ್ಲಾಸ್ ನೀರು ಸಾಕಾಗುತ್ತೆ. ಇದು ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆದಮೇಲೆ ಒಂದು 5 ರಿಂದ 6 ಲವಂಗ, ಹಾಗೆ ಒಂದು 2 ಪೀಸ್ನಷ್ಟು ಚಕ್ಕೆನ ಹಾಕ್ಕೊಳ್ಳಿ. ಈ ಸೈಜಿಂದು ಚಕ್ಕೆಯಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ, ಆ್ಯಂಟಿ ಬ್ಯಾಕ್ಟೀರಿಯಲ್, ಆ್ಯಂಟಿ ಫಂಗಲ್ ಪ್ರಾಪರ್ಟೀಸ್ ಇರುತ್ತೆ. ಇದು ತಿಂದ ಆಹಾರವನ್ನು ಜೀರ್ಣ ಮಾಡೋದಕ್ಕೆ ತುಂಬ ಚೆನ್ನಾಗಿ ಸಹಾಯ ಮಾಡುತ್ತೆ. ಲೋ ಬ್ಲಡ್ ಶುಗರ್ ಹಾಗೆ ಟೈಪ್ 2 ಡಯಾಬಿಟಿಸನ್ನು ನಿವಾರಿಸಲಿಕ್ಕೂ ಕೂಡ ಈ ಚಕ್ಕೆ ತುಂಬ ಚೆನ್ನಾಗಿ ಸಹಾಯ ಮಾಡುತ್ತೆ. ಇನ್ನು ಲವಂಗ ಅಂದರೆ ಆ್ಯಂಟಿ ಇನ್ಫ್ಲಮೇಟರಿ ಕಾಂಪೌಂಡ್ಸ್ ಜಾಸ್ತಿ ಆಗಿರುತ್ತೆ. ಇದು ನೆಗಡಿ ನಿವಾರಿಸಲಿಕ್ಕೆ ಹಾಗೆ ಗಂಟಲಲ್ಲಿ ಕಫ ಅದನ್ನು ಕಡಿಮೆ ಮಾಡಲಿಕ್ಕೆ ತುಂಬ ಚೆನ್ನಾಗಿ ಸಹಾಯ ಮಾಡುತ್ತೆ. ಅದರ ಜೊತೆಗೆ ಶರೀರದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲಿಕ್ಕೂ ಕೂಡ ಸಹಾಯ ಮಾಡುತ್ತೆ. ನೆಕ್ಸ್ಟ್ ಇದಕ್ಕೆ ಒಂದು 10 ರಿಂದ 12 ಕಾಳುಮೆಣಸನ್ನು ಈ ರೀತಿ ಜಜ್ಜಿಬಿಟ್ಟು ಹಾಕ್ಕೊಳ್ಳಿ. ಕಾಳುಮೆಣಸು ಕಟ್ಟಿದ ಮೂಗನ್ನು ನಿವಾರಿಸಲಿಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಗಂಟಲಿನಲ್ಲಿ ಹುರಿ ಇದ್ದರೆ ತಕ್ಷಣ ಕಡಿಮೆ ಆಗುತ್ತೆ. ನಿಮಗೆ ಬೆಳಗ್ಗೆ ಎದ್ದ ತಕ್ಷಣ ಗಂಟಲಲ್ಲಿ ಹುರಿ ಅನ್ನಿಸ್ತು ಅಂದ್ಕೊಳ್ಳಿ, ಆ ಟೈಮ್ನಲ್ಲಿ ಸ್ವಲ್ಪ ಕಾಳುಮೆಣಸು ಪುಡಿಗೆ ಸ್ವಲ್ಪ ಜೇನುತುಪ್ಪವನ್ನು ಬೆರೆಸಿ ತಗೊಳ್ಳೋದ್ರಿಂದ ನಿಮಗೆ ಗಂಟಲು ಹುರಿ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಇದಕ್ಕೆ 1.5 ಇಂಚಿನಷ್ಟು ಹಸಿ ಶುಂಠಿನ ಈ ರೀತಿ ಜಜ್ಜಿಬಿಟ್ಟು ಹಾಕಿ ಅಥವಾ ಕಟ್ ಮಾಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದು ಚೆನ್ನಾಗಿ ಕುದಿಬೇಕು. ಫ್ರೆಂಡ್ಸ್, ಹಾಗೆ ಹಸಿ ಶುಂಠಿ ಕೂಡ ಅಷ್ಟೇ, ಕೆಮ್ಮನ್ನು ತಕ್ಷಣಕ್ಕೆ ನಿವಾರಿಸಲಿಕ್ಕೆ ತುಂಬ ಚೆನ್ನಾಗಿ ಸಹಾಯ ಮಾಡುತ್ತೆ. ಸೊ ಈ ಕಷಾಯದಲ್ಲಿ ಹಸಿ ಶುಂಠಿ ತುಂಬಾ ಮುಖ್ಯ. ಹಾಗೆ ನಿಮ್ಮ ರೋಗ ನಿರೋಧಕ ಶಕ್ತಿಯನ್ನು ಬಲಪಡಿಸುತ್ತೆ. ಇದ್ರ ಜೊತೆಗೆ ಇನ್ನೊಂದು ಟಿಪ್ ಹೇಳ್ತೀನಿ. ನಿಮ್ಗೆ ಯಾವಾಗಾದರೂ ಗಂಟಲಲ್ಲಿ ಕಫ ಜಾಸ್ತಿ ಆಗಿದೆ, ಗಂಟಲಲ್ಲಿ ಉರಿ ಆಗ್ತಾ ಇದೆ, ಮಾತಾಡೋಕ್ಕೂ ಆಗ್ತಾ ಇಲ್ಲ ಅನ್ನೋ ಟೈಮ್ನಲ್ಲಿ ಸ್ವಲ್ಪ ಹಸಿ ಶುಂಠಿಗೆ ಸ್ವಲ್ಪ ಕಲ್ಲುಪ್ಪನ್ನು ಬೆರೆಸಿ ಅಗಿದು ನುಂಗೋದ್ರಿಂದ ನಿಮಗೆ ರಿಲೀಫ್ ಸಿಗುತ್ತೆ. ಇದನ್ನು ಕೂಡ ಟ್ರೈ ಮಾಡಿ ನೋಡಿ. ಆನಂತರ ಒಂದು 1/4 ಚಮಚದಷ್ಟು ಅಜ್ವನ, ನೋಡಿ ಓಮಿನ ಕಾಳು ಅಂತ ಏನು ಕರಿತೀವಲ್ವ, ಅದನ್ನು ಒಂದು 1/4 ಚಮಚದಷ್ಟು ಹಾಕಿ, ಅದರ ಜೊತೆಗೆ ಒಂದು 1/4 ಚಮಚದಷ್ಟು ಜೀರಿಗೆನ ಕೂಡ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ಜೀರಿಗೆ ಮತ್ತು ಓಮಿನ ಕಾಳು ಹಾಕೋದ್ರಿಂದ ನಿಮಗೆ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ. ಕಫ, ಕೆಮ್ಮು, ನೆಗಡಿ ಇದನ್ನು ಕಡಿಮೆ ಮಾಡಲಿಕ್ಕೂ ಕೂಡ ಸಹಾಯ ಮಾಡುತ್ತೆ. ಈಗ ಇದನ್ನು ಒಂದು 2 ರಿಂದ 3 ನಿಮಿಷ ಕುದಿಸ್ಕೊಳ್ಳಿ. ನೀವು ಇದಕ್ಕೆ ಬೇಕು ಅಂದರೆ ಒಂದು 1/4 ಚಮಚದಷ್ಟು ಅರಿಶಿನ ಪುಡಿ ಕೂಡ ಹಾಕ್ಬೋದು, ಬಟ್ ನಾನು ಹಾಕ್ತಾ ಇಲ್ಲ, ಏಕೆಂದರೆ ಇವತ್ತಿನ ಕಷಾಯ ಸ್ವಲ್ಪ ಟೇಸ್ಟಿಯಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಲ್ವ, ಅದಕ್ಕಾಗಿ. ಇನ್ನು ಲಾಸ್ಟ್ನೇದಾಗಿ ನಾನು ಸಿಹಿಗಾಗಿ ಬೆಲ್ಲ ಉಪಯೋಗಿಸ್ತಾ ಇದ್ದೀನಿ. 2 ಸ್ಪೂನಷ್ಟು ಬೆಲ್ಲದ ಪುಡಿನ ಹಾಕ್ಕೊಳ್ಳಿ. ಬೇಡ ನಿಮಗೆ ಶುಗರ್ ಏನಾದರೂ ಇತ್ತು ಅಂತ ಅಂದ್ಕೊಳ್ಳಿ, ಬೆಲ್ಲನ ಸ್ಕಿಪ್ ಮಾಡಿ. ಬೆಲ್ಲ ಹಾಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಬೆಲ್ಲ ಬದಲಾಗಿ ಸಕ್ಕರೆ ಏನೂ ಉಪಯೋಗಿಸ್ಲಿಕ್ಕೆ ಹೋಗಬೇಡಿ. ಇದು ಬೆಲ್ಲ ಕರಗೋವರೆಗೂ 1 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಬೆಲ್ಲ ಚೆನ್ನಾಗಿ ಕರಗಿದೆ, ಸ್ಟವ್ನ ಆಫ್ ಮಾಡಿಬಿಟ್ಟು ಒಂದು ಪ್ಲೇಟ್ನ ಮುಚ್ಚಿಟ್ಬಿಟ್ಟು 5 ನಿಮಿಷ ಹಾಗೆ ಬಿಡಿ. ಈಗ ಒಂದು 5 ನಿಮಿಷ ಆಗಿದೆ. ಈ ಕಷಾಯವನ್ನು ಒಂದು ಸ್ಟ್ರೈನರ್ ಸಹಾಯದಿಂದ ಸೋಸ್ಕೊಳ್ಳಿ. ಫ್ರೆಂಡ್ಸ್, ಈ ಕಷಾಯವನ್ನು ಮಕ್ಕಳು ಸಹ ಕುಡಿಬೋದು. ಮಕ್ಕಳಿಗಾದರೆ ಈ ರೀತಿ ದೊಡ್ಡ ಗ್ಲಾಸ್ನಷ್ಟು ಕೊಡಬೇಡಿ, ಒಂದು 1/4 ಗ್ಲಾಸ್ನಷ್ಟು ಕೊಟ್ಟರೆ ಸಾಕು. ದೊಡ್ಡವರಾಯಿತು ಅಂದರೆ 1 ಗ್ಲಾಸ್ನಷ್ಟು ಪೂರ್ತಿ ಕುಡಿಬಹುದು. ನೀವು ಯಾವ ಸಮಯದಲ್ಲಿ ಬೇಕಾದರೂ ಮಾಡ್ಕೊಳ್ಳಿ, ಸಂಜೆ ಟೈಮ್ನಲ್ಲಿ ಆಗಿರ್ಬೋದು ಅಥವಾ ಬೆಳಗ್ಗೆ ಟೈಮ್ನಲ್ಲಾದರೂ ಕೂಡ ಕುಡಿಬಹುದು ಈ ಕಷಾಯವನ್ನು. ಅದೇ ಹೇಳಿದ್ನಲ್ವ, ಡಯಾಬಿಟಿಸ್ ಇರೋರು ಬೆಲ್ಲ ಮಾತ್ರ ಬೆರೆಸ್ಕೊಳ್ಳೋಕೆ ಹೋಗಬೇಡಿ, ಹಾಗೆ ಕುಡೀರಿ, ತುಂಬಾ ರುಚಿಯಾಗಿರುತ್ತೆ. ಕಷಾಯ ನಾರ್ಮಲಿ ಕುಡಿಲಿಕ್ಕೆ ಇಷ್ಟ ಆಗೋದಿಲ್ಲ, ಬಟ್ ಇದು ಡಿಫ್ರೆಂಟ್ ಆಗಿರುತ್ತೆ, ಟ್ರೈ ಮಾಡಿ ನೋಡಿ. ಮತ್ತು 2-3 ವರ್ಷ ಮಕ್ಕಳಿಗೆಲ್ಲ ಕೊಡೋಕ್ಕೆ ಹೋಗಬೇಡಿ. 5 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಒಂದು 1/4 ಗ್ಲಾಸ್ನಷ್ಟು ಅಥವಾ ಒಂದು 5 ರಿಂದ 6 ಸ್ಪೂನಷ್ಟು ಕೊಟ್ಟರು ಸಾಕಾಗತ್ತೆ.
2 ದಿವಸ ಕಂಟಿನ್ಯೂ ಆಗಿ ಈ ಕಷಾಯವನ್ನು ಕುಡೀರಿ. ಅಂದರೆ ಬೆಳಗ್ಗೆ ಒಂದು ಸಲ, ಸಾಯಂಕಾಲ ಒಂದು ಸಲ ಈ ರೀತಿ ಕುಡಿತಾ ಬಂದರೆ 2 ದಿವಸದಲ್ಲೇ ನಿಮ್ಮ ಕಫ, ಕಟ್ಟಿರೋಂಥ ಕಫ ಆಗಿರ್ಬೋದು, ನೆಗಡಿ, ಕೆಮ್ಮು ಇವೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಅದ್ರ ಜೊತೆಗೆ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಬಲಪಡಿಸುತ್ತೆ. ಸೊ ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ಹೆಲ್ತ್ ಟಿಪ್ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಯೂಸ್ಫುಲ್ ಆಗಿದೆ ಅನ್ಕೋತಾ ಇದ್ದೀನಿ. ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೂ ಈ ವಿಡಿಯೋನ ತಪ್ಪದೇ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.